ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಚಂದು ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ನಿಮಗೆ ಯಾವ ರೀತಿ ಬೇಬಿ ಕುಚ್ ಕಟ್ಟಬೇಕು ಅನ್ನೋದು ಮತ್ತು ಯಾವ ಎಲ್ಲ ಐಟಮ್ ಬೇಕು ನಮಗೆ ಒಂದು ಸಿಂಪಲ್ ಬೇಬಿ ಕುಚ್ ಕಟ್ಟಬೇಕು ಅಂದರೆ ನಮಗೆ ಏನೇನು ಐಟಮ್ ಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಪ್ಲೀಸ್ ಫ್ರೆಂಡ್ಸ್, ನನ್ನ ಚಾನಲ್ಗೆಲ್ಲ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ನಾನು ನಿಮಗೆ ಯಾವ್ಯಾವ ಐಟಮ್ ಬೇಕು ಒಂದು ಸಿಂಪಲ್ ಬೇಬಿ ಕುಚ್ ಕಟ್ಟೋಕ್ಕೋಸ್ಕರ ನಮಗೆ ಏನೇನು ಕಂಪಲ್ಸರಿ ಯಾವ್ಯಾವ ಐಟಮ್ ಬೇಕು ನಮಗೆ, ಈ ಥ್ರೆಡ್ಡು ಮತ್ತು ಕಟ್ಟೋದಕ್ಕೆ ಥ್ರೆಡ್ಡು ಮತ್ತು ಏನೇನು ಬೇಕು ನಿಮಗೆ ಎಲ್ಲನೂ ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆ ಒಂದು ಸ್ಯಾರಿ ಬೇಕು ಫ್ರೆಂಡ್ಸ್. ಮೇಯ್ನು ಸ್ಯಾರಿಗೆ ನಾವು ಜಿಗ್ಜಾಗ್ ಮಾಡಿಸಿರ್ಬೇಕು. ಬನ್ನಿ, ನಾನು ನಿಮಗೆ ಯಾವ ರೀತಿ ಯಾವ್ಯಾವ ಐಟಮ್ ಬೇಕು ಅಂತ ಮೊದಲು ತೋರಿಸ್ಕೊಡ್ತೀನಿ. ನಾನು ನಿಮಗೆ ಯಾವಾಗೆ ಹೇಗೆ ಕುಚ್ ಕಟ್ಟಬೇಕು ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನಾವು ಸಿಂಪಲಾಗಿ ಬೇಬಿ ಕುಚ್ ಹಾಕೋದಕ್ಕೆ ಸೀರೆಗೆ ಯಾವ ರೀತಿ ಏನೇನು ಐಟಮ್ ಬೇಕು ಅಂತ ನಾನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನಿಮಗೆ ಫಸ್ಟು ನಾವು ಸ್ಯಾರಿ ಯಾವ ಕಲರ್ ಇದೆ ಅಂತ ನೋಡ್ಕೋಬೇಕು ಫ್ರೆಂಡ್ಸ್. ಆ ಥರ ಕಲರು ನೀವು ಸಿಂಗಲ್ ಕಲರಲ್ಲಿ ಹಾಕ್ತೀನಿ ಅಂದರೆ ಆಪೋಸಿಟ್ ಕಲರ್, ಇವಾಗ ಸೆರ್ಗು ಈ ಥರ ಕಲರ್ ಇದೆ, ಅದಕ್ಕೆ ಆಪೋಸಿಟ್ ಸ್ಯಾರಿ ಈ ಥರ ಗ್ರೀನ್ ಪ್ಯಾರಟ್ ಗ್ರೀನ್ ಕಲರ್ ಇದೆ. ನಾವು ನೋಡ್ಬೇಕು ನಮಗೆ ಯಾವ ಥರ ಬೇಕು ಅಂತ. ನಾವು ಇವಾಗ ಸೆರ್ಗುಗೆ ಆಪೋಸಿಟ್ ಕಲರಾಗೆ ನಾವು ಕಟ್ಟಬೇಕು. ಅದರಿಂದ ಇದೊಂದು ಕಲರ್ ಆದರೂ ಓಕೆ. ನಾವು ಮಿಕ್ಸಲ್ಲಿ ಡಬಲ್ ಕಲರ್ ಕಟ್ತೀವಿ ಅಂದರೆ ಇದೊಂದು ಕಲರ್ ಇದೊಂದು ಕಲರ್ ಎರಡು ಕಲರ್ ಮಿಕ್ಸ್ ಮಾಡಿಬಿಟ್ಟು ನಾವು ಸ್ಯಾರಿಗೆ ಕುಚ್ ಕಟ್ಬೋದು ಫ್ರೆಂಡ್ಸು. ನಾವು ನೋಡಬೇಕು ಯಾವ ದಾರ ನಮಗೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ ಸ್ಯಾರಿಗೆ ಕಲರ್ಸು ಅಂತೇಳಿ ನೋಡ್ಕೋಬಿಟ್ಟು ನಾವು ದಾರ ತರಬೇಕು ಫ್ರೆಂಡ್ಸ್. ಇದೆಲ್ಲ ಅಂಗಡಿಲೆಲ್ಲ ಸಿಗುತ್ತೆ ಫ್ರೆಂಡ್ಸ್, ನೀವು ತೊಗೋಬೋದು. ಒಂದು ಉಂಡೆ ಒಂದು ದಾರ ಇದು 20 ರುಪೀಸ್ ಏನೋ ಇರುತ್ತೆ. ಹಾಗೆ ಒಂದು ಸೂಜಿ, ದಪ್ಪದೊಂದು ಸೂಜಿ, ಇದು ಹೋಲಲ್ಲಿ ಅರ್ವ ಇರಬೇಕು ನಾವು, ಯಾಕೆಂದರೆ ದಾರ ಏರಿಸ್ಕೊಳ್ಳೋಕ್ಕೆ ಅರ್ವ ಇರಬೇಕು ಹೋಲು. ಹಾಗೆ ಒಂದು ಜರಿ ಥ್ರೆಡ್ ಅಂತೀವಿ, ಇದು ಕಟ್ಟೋದಕ್ಕಿದು ಸ್ಯಾರಿ ಕುಚ್ಚು ಕಟ್ತೀವಲ್ಲ ಅದನ್ನು ಟೈಟಾಗಿ ಕಟ್ಟೋದಕ್ಕೋಸ್ಕರ ಒಂದು ಥ್ರೆಡ್ ಬೇಕಾಗುತ್ತೆ. ಹಾಗೆ ಒಂದು ಟ್ರಿಮ್ಮರ್ ಬೇಕಾಗುತ್ತೆ ಫ್ರೆಂಡ್ಸ್. ನಾವು ಫಸ್ಟ್ ಬೇಸಿಕಲಿ ಕುಚ್ಚು ಕಟ್ಟೋದು ನಮಗಿಷ್ಟ ಐಟಮು ಕಂಪಲ್ಸರಿ ಬೇಕಾಗುತ್ತೆ ಫ್ರೆಂಡ್ಸ್.